ಮೈತ್ರ ಇದೇ ಕಿತ್ತೂರು ಚೆನ್ನಮ್ಮ ಪಾರ್ಕ್ ಚೆನ್ನಾಗಿಲ್ಲವೇ? ಇಲ್ಲಣ್ಣ, ಅಷ್ಟೊಂದು ಚೆನ್ನಾಗಿಲ್ಲ. ಹಾ, ಬೆಂಗಳೂರಿಂದ ಎಲ್ಲ ಹಳ್ಳಿಗಳು ಬರಲಿಕ್ಕೆ ಸಾಧ್ಯವೇ? ಇಲ್ಲಿ ಎಷ್ಟೊಂದು ಜನರು ಬರ್ತಾರೆ ಗೊತ್ತಾ? ಮನಸ್ಸಿಗೆ ಬೇಜಾರಾದವರು ಸಂತೋಷ ಇರಬೇಕಂದ್ರೆ ಇಲ್ಲಿಗೆ ಬರ್ತಾರೆ. ಸಾಯಂಕಾಲ ಬರ್ದಿದ್ದೀರಾಯ್ತು, ಗಾಡಿ ಕೊಟ್ಟು ಕಳಿಸ್ ಬಂದ್ಬಿಡು. ಅಷ್ಟೊಂದು ಅರ್ಜೆಂಟಾ? ಹೋಗ್ಲೇಬೇಕು. ಹೌದು, ಇವನ ಈ ಊರಲ್ಲಿ ಅವನೋ ಒಬ್ಬ ರೌಡಿ ಬಹಳ ತೊಂದರೆ ಕೊಡ್ತಾನಂತೆ. ಅದರ ಬಗ್ಗೆ ಡಿಸ್ಕಸ್ ಮಾಡಲು ನಮ್ಮ ಡಿಪಾರ್ಟ್ಮೆಂಟ್ ಅವರು ಬರ್ತಾರಂತೆ. ಅದಕ್ಕೋಸ್ಕರ ಹೋಗ್ಲೇಬೇಕು. ಟೈಮ್ ಆಯ್ತು, ನಾವು ಬರಲಿ. ಆಯ್ತು, ಹೋಗ್ಬೇನೆ. ಆಯ್ತು, ನಿನ್ನ ಅಣ್ಣನಿಗೋಸ್ಕರ ಒಂದು ಸಂಗೀತವನ್ನು ಆಡಬಾರದೆ? ಆಯ್ತಣ್ಣ. ನಾನು ಬರ್ತೇನೆ. ಅಬ್ಬಾ, ಇದೆಂತ ಸ್ಥಳವಾಗಿದೆ! ಇಲ್ಲಿ ಸುತ್ತಲೂ ನೋಡಿದ್ರೆ ಪ್ರೇಮಿಗಳೇ ತುಂಬಿಕೊಂಡಿದ್ದಾರೆ. ನಿಜ ಹೇಳಬೇಕು ಅಂದರೆ ಇದು ಪ್ರೇಮಲೋಕ ಅಂತ ಅನ್ಸುತ್ತೆ. ಜಾಸ್ತಿ ಹೊತ್ತು ನಾನು ಇಲ್ಲಿ ನಿಲ್ಬಾರ್ದು, ಇಲ್ಲಿಂದ ಹೋಗಲೇಬೇಕು. ಯಾಕಿರಬಾರದು? ಪಾಪ ನಿನ್ನ ಒಂಟಿಯಾಗಿರಬಾರ್ದೆಂದು ನಾ ಬಂದು ನಿನ್ನ ಜೋಡಿಯಾಗಿ ಹಾಡಿ ಕುಣಿಯಲು. ಅಬ್ಬಾ, ಇದೇನು ಸಿನಿಮಾದಲ್ಲಿ ಹೀರೋಯಿನಿ ಒಬ್ಬಂಟಿಯಾಗಿ ನಿಂತಾಗ ಹೀರೋ ಬಂದಂತಾಯ್ತು. ನೀವು ತುಂಬಾ ಧೈರ್ಯವಂತರು. ಧೈರ್ಯವಂತನೆಂದು ಹೇಳಿಸಿ ಮಾತನಾಡಿದರು. ಇರಲಿ, ನಿನ್ನ ಹೆಸರು ಯಾವ ಈಗಲಾದ್ರೂ ಹೇಳು. ಅದರಿಂದ
ನಿಮಗೆ ಯಾಕೆ ಬೇಕಾಗಿದೆ? ಯಾಕೆ ಸಂಬಂಧ ಬೆಳೆಸಬೇಕೆನ್ನುವ ಆಸೆ ಇದೆಯಾ? ಒಂದು ಸುಂದರವಾದ ಹೆಣ್ಣು ತನ್ನಿಂದ ತಾನೇ ಈ ರಸಿಕನ ಹೃದಯ ಮಂದಿರದಲ್ಲಿ ಪ್ರವೇಶ ಅಂದರೆ ಅದಕ್ಕೆ ಒಪ್ಪದಿರುವ ಮೂರ್ಖ ನಾನಲ್ಲ. ಈಗಲಾದ್ರೆ ಹೋಗಿ ಹೆಸರೇನು? ಹಾಗಾದ್ರೆ ತಮ್ಮ ಹೆಸರೇನು? ಈ ಭೂಲೋಕದಲ್ಲಿ ಭೀಕರ ಬರಗಾಲ ಬಂದರು ಬೆಂದು ನೊಂದು ಬಳಸುವ ಬಡಬಗರಿಗೆ ಸಾಲ ಕೊಟ್ಟ ಕರೋಡಪತಿ ಪ್ರಖ್ಯಾತ್ ಅಂತ ನನ್ನ ಹೆಸರು. ಸೈಡ್ ಬಿಸ್ನೆಸ್ ಸಾಕಷ್ಟಿದೆ. ಎಷ್ಟೇ ಕಷ್ಟ ಬಂದರೂ ನನ್ನ ಶ್ರೀಮಂತಿಗೆ ಮಾತ್ರ ಸರಿಯೋದಿಲ್ಲ. ಹಾಗಾದ್ರೆ ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಬಾರಿ ಜೈಲಿಗೆ ಹೋಗಿದ್ದೀರಿ? ಜೈಲು ನಾನು ಜೈಲಿಗೆ ಹೋಗೋಷ್ಟು ಸಣ್ಣ ಮನುಷ್ಯ ಅಂತಿದ್ರುವೆ ಸಾಧ್ಯವಿಲ್ಲ. ಅಂತ ಪ್ರಸಂಗ ಏನಾದ್ರೂ ಬಂದರೆ ತಕ್ಷಣ ಮುಚ್ಚಾಕಟ್ಟು ವಸೂಲಿ ಈ ಹಳ್ಳಿಯಿಂದ ದಿಲ್ಲಿವರೆಗೆ ಇದೆ. ಇರ್ಲಿ, ಇದ್ರಾಗೆ ಇದೆ. ನೀವು ಇನ್ನಷ್ಟು ಸ್ವಲ್ಪ ಇಲ್ಲೇ ನಿಂತ್ರೆ ಅಲ್ಲಿಗೆ ಕಳಿಸ್ಬಿಡ್ತೀನಿ. ಇನ್ನೂ ಸ್ವಲ್ಪ ಅನುಭವ ಕೂಡ ಆಗಿ ಬರುತ್ತೆ. ಲೇ ಹುಚ್ಚಾನೆ, ನನ್ನನ್ನ ಜೈಲಿಗೆ ಕಳಿಸ್ತೀಯಾ? ನನ್ನ ಯಾರಾದ್ರೂ ತಿಂದ್ರೆ ಒಳ್ಳೆದೊಂದು ಅಪ್ಪಿದರೆ ನಿನ್ನ ಎತ್ತರಷ್ಟು ಹಣ ಕೊಡುವೆ. ಬಾ, ಬೇಗ ಬಂದ ಪ್ರೀತಿಸು ಬಾ. ಮಿಸ್ಟರ್ ಪ್ರಖ್ಯಾತ್, ಸುತ್ತಲೂ ಜನರಿದ್ದಾರೆ, ನೋಡಿದ್ರೆ ನಿನ್ನನ್ನ ಸುಮ್ಮನೆ ಬಿಡುದಿಲ್ಲ. ಇದು ಪಾರ್ಕು. ಇಲ್ಲಿಗೆ ಬರೋರೆಲ್ಲರೂ ಪ್ರೇಮಿಗಳು. ನಮ್ಮನ್ನು ಪ್ರೇಮಿಸಿದರೆ ಹೊರತು ನಮ್ಮನ್ನು ನೆದರತಿ ಯಾರು ನೋಡೋದಿಲ್ಲ. ನೋಡು, ಇಲ್ಲಿ ನಾನು ಸೌಂದರ್ಯ ನನ್ನ ಮನಸ್ಸನ್ನು ಸುಡ್ತಿದೆ. ನಾ ಹುಟ್ಟಿನಿಂದ ಕಂಡ ಮಟ್ಟ ಮೊದಲ ಸುಂದರಿ ನಿನ್ನ ಬೇಗ ಮೋಹಿಸಬೇಕೆಂದು ಬಾ, ಬೇಗ ಶುರು ಮಾಡು. ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನಿನ್ನಂತ ಲೋಫರ್ಗೆ ಈ ನನ್ನ ಹೃದಯವನ್ನ ಕೊಟ್ಟು ಪ್ರೀತಿ ಮಾಡ್ತೀನಿ ಅಂತ ತಿಳಿದುಕೊಂಡಿದ್ದೇನು? ನಿನ್ನಂತವನ ಪ್ರೀತಿ ಮಾಡುದು ಅದೆಂದಿಗೂ ಸಾಧ್ಯವಿಲ್ಲವೋ? ನಿಮ್ಮಂತ ಗಂಡಸರಿಗೆ ಒದ್ದು ಬುದ್ಧಿ ಕಲಿಸುವ ಗಂಡದೆ ಹೆಣ್ಣು ನಾನು. ಲೇ ಹುಚ್ಚಾನೆ, ಈ ಪ್ರಖ್ಯಾತ ಕನಿಟ ಕಾಮಿಣಿಯರು ನಾ ಕರೋನೆ ಕಾರ್ ಹತ್ತಿ ಬಾರಿಗೆ ಬಂದು ಬೀರಿ ಕುಡಿದು ತಮ್ಮ ಶೀಲವನ್ನು ದಾರಿಯನ್ನು ನರಷ್ಟಿಲ್ಲ ಈಗಿನ ಸಮಾಜದಲ್ಲಿ. ಮರ್ಯಾದೆ ಗಂಜೆ ಮಾಯದ ಬಂದ್ರೆ ಮೋಹಿಸಿ ಹೋಗುವ ಮಾನವಂತರ ಮಣಿತದಲ್ಲಿ ಎಲ್ಲರಷ್ಟಿಲ್ಲ ಈಗಿನ ಸಮಾಜದಲ್ಲಿ. ಅಂತದ್ರಲ್ಲಿ ನಿನ್ನಂತ ಮನೆಯ ಮಾತು ಕೇಳಿದ ಕಳ್ಳ ಕಾಮಿಯನ್ನು ಕೈ ಬಿಡಲು ನಾನೇನು ಸ್ಟ್ಯಾಂಡನ್ ಅಲ್ಲ. ಬಾ, ಬೇಗ ಬಾ, ನನ್ನನ್ನು ಪ್ರೀತಿಸಿ ಬಾರಲ್ಲ. ಹೊಚ್ಚು ನಾಯಿ, ನೀನು ಹೀಗೆ ಹಾರಾಡಿದ್ರೆ ನನಗೆ ಏನಾದ್ರೂ ವಿಷಯ ಗೊತ್ತಾಗಿದೆ ಆದ್ರೆ ನಿನ್ನನ್ನ ಇಲ್ಲೇ ಕೊಚ್ಚಿ ಹಾಕಿ ಮಣ್ಣಲ್ಲಿ ಮುಚ್ಚಿ ಬಿಡ್ತಾನೆ. ಎಚ್ಚರದಿಂದ ಇರು. ನನ್ನನ್ನು ಕೊಚ್ಚಾಕು ಸೂರ್ಯನ ಅಷ್ಟಲ್ಲ, ಈ ಬ್ರಹ್ಮಾಂಡದಲ್ಲಿ ಯಾವನೋ ಹುಟ್ಟಿಲ್ಲ. ಸುಮ್ಮನೆ ಇಳಿದ ಸಭೆ ಹಾಳು ಮಾಡಬೇಡ. ಬೇಗ ಬಾ, ಇರ್ದಿದ್ದರೆ ನಿನ್ನನ್ನು ಹೊತ್ತೊಯ್ದು ಹೊತ್ತಿನಂತೆ ಹರಿಯುತ್ತಿರಬೇಕಾಗ್ತಿದೆ. ನಿನ್ನ ಶೀಲದ ಊಟ. ಬೇಗ ಬರಲ್ಲ. ಅಯ್ಯೋ ಕಾಪಾಡಿ. ಯಾರು ನೀನು? ಹಗಲೊತ್ತಿನಲ್ಲಿ ಹರಿಯದ ಹೆಣ್ಣುಗಳನ್ನು ಶೀಲಹರಣ ಮಾಡುವುದು ತಪ್ಪು. ಮರ್ಯಾದೆಯಿಂದ ಕೈ ಬಿಟ್ರೆ ಸರಿ, ಇರಿದ್ದರೆ ಜೀವಂತ ಸಮಾಧಿ ಮಾಡ್ತೀನಿ. ಯಾರು ನೀನು? ಸೂರ್ಯ, ಕಂಗೆಟ್ಟರೆ ಬೆಂಕಿ ಸೂರ್ಯ. ಸೂರ್ಯ ಮಣ್ಣೆ ಗಾಂಜಿ ಅಂತ ಬಂದು ಹೊರಟಿದೆ. ಇಂದು ಬೆಂಕಿ ಸೂರ್ಯನಂದು ನನ್ನ ಕೆಲಸಕ್ಕೆ ಅಡ್ಡಿ ಆಗದೆ ಹೋದ್ರೆ ಸರಿ, ಇರ್ದಿದ್ರೆ ಸುಮ್ಮನೆ ಸತ್ತು ಹೋಗ್ತಾ ದಿನಕ್ಕೊಂದು ಹೆಸರಿಟ್ಕೊಳ್ಳೋ ಬಂಡ. ಯಾವ ಯಾವ ಕೆಲಸಕ್ಕೆ ಯಾವ ಹೆಸರಿನ ಅವಶ್ಯಕತೆ ಇದೆಯೋ ಅದನ್ನ ಇಟ್ಕೋತೀನಿ. ಗುಂಡಾನು ನಾನೇ, ರೌಡಿನೂ ನಾನೇ, ಗಾಂಧಿನೂ ನಾನೇ. ಪ್ರತಿಯೊಂದು ಕೆಲಸಕ್ಕೆ 3 ವಾರ್ನಿಂಗ್ ಕೊಡ್ತೀನಿ. 3 ಮುಗಿದ ಮೇಲೆ ಅವರನ್ನು ಜನಸಂಖ್ಯೆ ಅಲಿಸ್ಟಿನಿಂದ ಅವರ ಅಂಕಿಅಂಶ ಕಿತ್ತು ಅವರ ದೇಹಕ್ಕೆ ಬೆಂಕಿ ಹಚ್ಚು ಸೂರ್ಯ ನಾನೇ.
ದೊಡ್ಡ ಸೂರ್ಯನ ತರ ಸತ್ತು ಹೋಗ್ತೀನಿ ಅಂತ ಈ ಸೂರ್ಯನ ಮುಂದೆ ಹೇಳ್ತೇವೆ ಬಚ್ಚೆ. ಕಾಲಲ್ಲಿರುವುದು ಮಚ್ಚು, ಬೆನ್ನಲ್ಲಿರುವುದು ಮಚ್ಚು. ಆ ಕೈ ನನ್ನ ಮೆಚ್ಚಿಗೆ ಬಂದ್ರೆ ನಿನ್ನ ದೇಹ ಆಗುದು ನುಚ್ಚು, ಆಮೇಲೆ ನಿನ್ನ ದೇಹ ಮಣ್ಣಲ್ಲಿ ಮುಚ್ಚು. ಏಯ್! ನೀನು ಅಡ್ಡಿ ಆಗುದು ಎರಡನೇ ಬಾರಿ ನನ್ನನ್ನೇ ಮನೆಯಲ್ಲಿ ಮುಚ್ಚಿಸ್ತೀಯಾ? ಹೋಗು. बोलने के कुत्ते काटता नहीं, काटे के कुत्ते बोलता नहीं. ಲೇ ಬೊಗಳ ನಾಯಿ ಕಚ್ಚೋಲ ಅನ್ನೋದು ನೀನು ತಿಳ್ಕೊಂಡಿದ ನೀನು ಹೊಚ್ಚು. ಈ ಸೂರ್ಯ ಕೈಯಿಂದ ಮಾಡಿದೇನೆ ಬಾಯಿಂದ ಹೇಳ್ದು, ಬಾಯಿಂದ ಹೇಳ್ದೇನೆ ಕೈಯಿಂದ ಮಾಡಿ ತೋರಿಸ್ತಾನ. ಒಂದು ಹೆಣ್ಣು ಮನಸ್ಸಿಲ್ಲದ ಹೆಣ್ಣನ್ನು ಬಲತ್ಕರಿಸೋ ನೀನು. ಏನ್ ಮಾಡ್ತೀಯ? ಕೈ ತೆಗಿಯಲ್ಲ, ಕಾಲ್ ತೆಗಿಯಲ್ಲ, ನೀನು ತಲೆ ತೆಗಿಯಲ್ಲ, ಬರೀ ಜೀವ ಮಾತ್ರ ತೆಗಿತೀನಿ. ನೀನ್ ನೋಡ್ಕೊತಿಲ್ಲ, ನಾನು ಬಿರುಗಾಳೆ. ನಾನು ಬಿರುಗಾಳಿಯಲ್ಲಿ ಉರಿತಿರೋ ಬೆಂಕಿ. ಮಂಕೆ ನಿನ್ನ ಮುಗಿಸುವುದು ಒಳ್ಳೇದು. ಚೋರೆ ಕಾಯುವೆ ನಿನ್ನ ಮುಂದಿನ ದಾರಿ. ನೀನ್ ಹಾಗೇನಾದ್ರೂ ಮಾಡಿದ್ದೆ ಆದ್ರೆ ಎಂದಿದ್ರು ನೀ ನನ್ನ ಶಿಕಾರಿ, ನೆನಪಿಟ್ಟುಕೊಳ್ಳಲ್ಲ ಬಿಕಾರಿ. ಸೂರ್ಯ ನೋಡ್ಕೊತಿಲ್ಲ, ನೀನ ಬರ್ತೀನಿ. ಬರ್ತನೆ ಮಾತು ಕೊಟ್ಟು ಬೇರೆ ಕಡೆ ಏನಾದ್ರೆ ಬಚಾವ ಅಂತ ಭರತ್ ಕುಮಾರ್ ಬಂದಿದ್ದೇವೆ ನಿನ್ನ ಭಾವಪೂರ್ಣ ಶ್ರದ್ಧಾಂಜಲಿ. ನೋಡಿ, ನಾನು ನಿಮ್ಮನ್ನ ಸಾಮಾನ್ಯ ಮನುಷ್ಯರು ಅಂತ ತಿಳಿದುಕೊಂಡಿರಲಿಲ್ಲ. ಆದರೆ ನೀವಿವತ್ತು ಮಾತಾಡಿದ ನನ್ನವ್ರು ಅರ್ಥ ಮಾಡಿಕೊಂಡ್ರೆ ನೀವು ತುಂಬಾ ಒಳ್ಳೆಯವರು ಅಂತ. ಆದರೆ ನಾನಂದು ನಿಮಗೆ ಬಾಯಿಗೆ ಬಂದ ಹಾಗೆ ಏನೇನೋ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಮೇಲೆ ಮಳ್ಳಿ ನಿನ್ನ ಕ್ಷಮಿಸಕ್ಕೆ ನಾನ್ಯಾರು? ನಿನ್ನ ಗಂಡನೇ ಇಲ್ಲ, ನಿನ್ನ ಭಾವನೆ ಮಾವನೆ. ನಡೆಯಲಿಂದ. ಇದೇನಿದೆ? ಅವತ್ತು ನಾನೇ ಇವರಿಂದ ಕ್ಷಮೆ ಕೇಳುವಂತೆ ಮಾಡಬೇಕು ಅಂತ ಚಾಲೆಂಜ್ ಮಾಡಿದವಳು, ಇಂದು ನಾನೇ ಇವನನ್ನ ಕ್ಷಮೆ ಕೇಳುವಂತೆ ಮಾಡಿಬಿಟ್ನಲ್ಲ. ಇವನು ಸಾಮಾನ್ಯ ಮನುಷ್ಯನವಲ್ಲ. ಆದಷ್ಟು ಬೇಗ ಇವನನ್ನ ನನ್ನ ಬುಟ್ಟಿಗೆ ಹಾಕೊಳ್ಳೇಬೇಕು. ನೋಡಿ, ದಯವಿಟ್ಟು ನಿಮ್ಮ ಹೆಸರೇನು ಅಂತ ಹೇಳ್ತೀರಾ? ಹೆಣ್ಣಂದ್ರೆ ಆಗೋಲ್ಲ ಅಂತ ಹೇಳಿದ್ರೆ ನೀನು ಹೆಸರು ಕೇಳ್ತಿಲ್ಲ, ಅದರಿಂದ ಏನಾಗಬೇಕಾಗಿದೆ? ಆಗಬೇಕಾಗದ್ದು ಬಹಳ ಇದೆ, ನಡಿಬೇಕಾಗಿದ್ದು ಬಹಳ ಇದೆ, ಅದರ ಅವಶ್ಯಕತೆಯೂ ಇದೆ. ಈ ಲೋಕನ ಹೊತ್ತು ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಜೀವಿಗೆ ಅನ್ನ ಹಾಕೋನು ಯಾರು? ಪರಮಾತ್ಮ. ಅವನಿಗೆ ಎಷ್ಟು ಹೆಸರುಗಳಿವೆ? ಸಾಕಷ್ಟು ಹೆಸರುಗಳಿವೆ. ದೇವನೊಬ್ಬ, ನಾಮ ಹಲವು. ಒಂದೊಂದು ಅವತಾರದಲ್ಲಿ ಒಂದೊಂದು ಹೆಸರುಗಳಿವೆ. ಹಾಗೆ ನನ್ನ ಹೆಸರು ಸಾಕಷ್ಟು ಇವೆ. ಯಾವ ಹೆಸರು ಹೇಳಿ? ನೋಡಿ, ದಯವಿಟ್ಟು ನನ್ನನ್ನು ದೂರ ಮಾಡಬೇಡಿ. ಯಾಕೆಂದ್ರೆ ನಾನು ನಿಮ್ಮನ್ನ ಮನಸಾರಿ ಪ್ರೀತಿಸ್ತಾ ಇದ್ದೇನೆ. ಐ ಲವ್ ಯು ರೀ, ಐ ಲವ್ ಯು.
I love you. ನಿನ್ನ ಬಿಟ್ಟಿರೋಕ್ಕಾಗೋದಿಲ್ವಾ? ಲೇ ಹುಚ್ಚು ಎನ್ನೆ, ನೀನ್ ಹೇಳಿ ಮಾತೇನು ಹೊಸ್ತಲ್ಲ. ಸಿನಿಮಾ ನಾಶಗಳಲ್ಲಿ ಸಾಕಷ್ಟಿದೆ. ಲೇ ಮೈತ್ರಿ, ಅಂದು ಎಷ್ಟೊಂದು ಗುಣವಂತಿಯಾಗಿ ಕಬ್ಬಿನಿಂದ ಮಾತನಾಡಿದೆಯಲ್ಲ, ಎಲ್ಲಿ ಹೋಯ್ತು ನಿನ್ನ ಗರ್ದಿ ತತ್ವ? ಹೋಗಲೇ, ನಿನ್ನಂತ ಸೂಳೇರ್ ಸರಗ ಹಿಡಿಯೋನು ನಾನಲ್ಲ. ಏನು, ನಾನು ನಿಮ್ಮ ದೃಷ್ಟಿಯಲ್ಲಿ ಸೂಳೆ ಆಗಿಬಿಟ್ಟ? ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಯಾರಿಗೂ ಮನಸ್ಸು ಮಾಡ್ದ ಈ ಮೈತ್ರಳ ಮನಸ್ಸು ಇಂದು ನಿಮ್ಮನ್ನ ಬೇಕು ಅಂತ ಅನಿಸಿದೆ. ನಿಮ್ಮನ್ನ ಪ್ರೀತಿ ಮಾಡದೆ ಹೊರತು ಬೇರೊಬ್ಬರನ್ನ ಯಾವತ್ತು ಕಣ್ಣೆತ್ತಿ ನೋಡ್ದ ಹೆಣ್ಣಲ್ಲ ನಾನು. ನೋಡು ಮಿತ್ರ, ಇಂದು ನಿನ್ನ ಮನಸ್ಸಿನಲ್ಲಿ ನಾನು ಮೂಡಿದೆ, ನಾಳೆ ಮತ್ತೊಬ್ಬ, ಮತ್ತೆ ಅವನೊಬ್ಬ. ನಿನ್ನ ಮನ ಬಯಸದೇ ಇರಲಾರದು. ಸೂಳೆ ಹೃದಯವೇ ಹೀಗೆ. ನೋಡಿ,
ಮಾತಿಗೂ ನನಗೆ ಸೂಳೆ ಅಂತ ಚುಚ್ಚು ಮಾತುಗಳನ್ನ ಮಾತಾಡಿ ನನ್ನ ಮನಸ್ಸನ್ನು ನೋಯಿಸಬೇಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ತೀನಿ. ಲೇ ಮೈತ್ರಿ, ಸಂತೆಗೆ ನೆಪ ಮಾಡಿ ಗಂಡನಿಗೆ ಸುಳ್ಳು ಹೇಳಿ ಮತ್ತವನೊಡನೆ ನಕ್ಕು ನಡೆದಾಡಿ ಬಂದು ಮತ್ತೆ ಮನೆ ಸೇರಿಕೊಳ್ಳುವ ನಿನ್ನಂತ ನೈಜಗರ್ತಿಯ ಸೋಗು ಹಾಕಿದ ಸತಿ ಸೂಳೆರಷ್ಟಲ್ಲ ಈ ನಿನ್ನ ಸಮಾಜದಲ್ಲಿ. ಊರಿನಿಂದ ಗಂಡನ ಮನೆಗೆ ಹೋಗುವಾಗ ಮಿಂಡನಿಗೆ ಬಾ ಎಂದು ಹೇಳಿ ಕರೆಸಿಕೊಂಡು ಮಾವನಿಂದ ಹಾಲು ತರಿಸಿ ಗಂಡನಿಂದ ಸಕ್ಕರೆ ತರಿಸಿ ಹಾಲು ಸಕ್ಕರೆ ಬೆರೆಸಿ ಕುಡಿಸಿ ಕಳುವರಿಸಿಲ್ಲ ಈ ನಿನ್ನ ಸಮಾಜದಲ್ಲಿ. ಒಂದೊತ್ತಿನ ಕಾಮ ತೃಪ್ತಿಗೆ ಆಗಿ ಮೈ ಮೇಲಿದ್ದ ಒಡೆಯನೆಲ್ಲ ಬಿಚ್ಚಿ ಕೊಟ್ಟ ಹುಚ್ಚು ಹುಡಿಯರಷ್ಟಿಲ್ಲ ಈ ನಿನ್ನ ಹಾಳು ಜಗತ್ತಿನಲ್ಲಿ. ಚಂದ್ರಮಣಂತ ಗಂಡ ಮನೆಯಲ್ಲಿದ್ರು ಕೂಡ ಚೈನಿ ಮಾಡುವ ಚಲುವನ ಚಲ್ಲಾಟ ನೋಡಿ ಅವನಿಗೆ ಚಕ್ಕಂದ ವಾಡಿ ಬಂದ ಬಾಂಬ್ನೆರಷ್ಟಿಲ್ಲ ಈ ನಿನ್ನ ನಾಡಿನಲ್ಲಿ. ಏ ಮೈತ್ರಿ, ಎಷ್ಟು ಹೇಳಿದ್ರೆ ಮುಗಿಯಲಾರದು ನಿನ್ನಂತ ಒಮ್ಮನೇನೆ ಹೆಣ್ಣೆ ಚದ್ದಿ. ಸುಮ್ಮನೆ ಹೊರಟೋಗು ಮರೆತು. ನೀವು ಹೇಳುವ ಮಾತು ಸತ್ಯವಿದೆ, ಆದ್ರೆ ಈ ಸಮಾಜದಲ್ಲಿ ಎಲ್ಲ ಹೆಣ್ಣುಗಳು ಅದೇ ರೀತಿ ಇಟ್ಕೊಳ್ತಾರೆ ಅನ್ನೋದು ತಪ್ಪು. ನೋಡಿ, ಎಲ್ಲ ಹೆಣ್ಣುಗಳು ಹಾಗೆ ಇರುವುದಿಲ್ಲ. ಎಲ್ಲರನ್ನ ಗುಣ ನೋಡಿ ನಂಬಬೇಕು. ನಂಬಿಕೆ ನನ್ನವಳನ್ನು ನಂಬಿದೆ. ಆ ಹೆಣ್ಣಿನ ಪ್ರತಿಬಿಂಬ ಸತತ ನನ್ನ ಹೆಣ್ಣು ತುಂಬಿದೆ. ರಂಬೆ ಮೇನಿಕೆ ಅಂತ ಹೆಣ್ಣನ್ನು ಜೀವಾತ್ಮದ ಗೊಂಬೆಯಂತೆ ಮಾಡುವುದೇ ನನ್ನ ಗುರಿ. ನೋಡಿ, ನಿಮ್ಮಂತ ಹೃದಯವಂತರಿಗೆ ಮೋಸ ಮಾಡಿದ್ರೆ ಆ ದೇವರು ಮೆಚ್ತಾನ? ಯಾವತ್ತೂ ಮೆಚ್ಚೋದಿಲ್ಲ. ನಿಮ್ಮನ್ನ ಮನಸಾರೆ ಇಷ್ಟಪಟ್ಟಿದ್ದೀನಿ. ದಯವಿಟ್ಟು ನನಗೆ ಮೋಸ ಮಾಡಿ ಕೈ ಬಿಡಬೇಡಿ. ನೆವರ್, ಸಾಧ್ಯವಿಲ್ಲ. ಲೇ ಮೈತ್ರ, ಸುಮ್ಮನೆ ನನ್ನನ್ನು ಸಿಟ್ಟಿಗೆ ಹಬ್ಬಿಸಿ ಹಿಂದೆ ನೆನಪನ್ನು ತಂದು ಸಿಟ್ಟನ್ನು ಹೆಚ್ಚಿಸಬೇಡ. ಸುಮ್ಮನೆ ನನ್ನ ಬಯಸದೆ ಮರೆತು ಮನೆಗೆ ಹೋಗಿಬಿಡು. ನೋಡು, ಈ ನನ್ನ ಜೀವನದಲ್ಲಿ ನಿಮ್ಮನ್ನ ತುಂಬಾನೇ ಇಷ್ಟಪಟ್ಟಿದ್ದೇನೆ. ಆದ್ಮೇಲೆ ಇಷ್ಟಪಟ್ಟವ್ರಿಗೆ ಇಷ್ಟಪಟ್ಟು ಒಂದು ಕಾಣಿಕೆ ಏನಾದ್ರೂ ಕೊಡ್ಲೇಬೇಕಲ್ಲ. ನಾನು ಕೇಳ್ತೇನೆ, ಕೊಡ್ತೀಯಾ? ಹಾ, ನೀವು ಮನಸಾರೆ ಏನ್ ಕೇಳಿದ್ರು ಕೂಡ ನಾನು ಮನಸಾರೆ ಕೊಡ್ತೀನಿ. ನಿನ್ನ ಪ್ರಾಣ ಬೇಕು, ಕೊಡ್ತೀಯಾ? ಯಾಕೆ ಸುಮ್ಮನೆ ಅದೇ? ನೋಡು ಮೈತ್ರ, ನಾನು ಒಳ್ಳೆಯವನಲ್ಲ. ಒಬ್ಬ ಗುಂಡ ರೌಡಿ, ಕೊಲೆ ಸುಲಿಗೆ ಮಾಡುವ ಒಬ್ಬ ದೊಡ್ಡ ರೌಡಿ. ಲೇ ಮೈತ್ರ, ಸುಮ್ಮನೆ ತಿನ್ಬೇಡ. ಅರೆ ಹೋಗ್ಲೇ ಹುಚ್ಚಿ. ಲೇ ಮೈತ್ರ, ನೀನು ಮಾಡೋ ಮಾತಿಗೆ ಮಾಡೋ ಕೆಲಸಕ್ಕೆ ಬಕ್ಕಿಗೆ ಜ್ವರ ಬರುವುದು, ಆದ್ರೆ ಈ ಸಿಂಹದ ಮರಿಗೆ ಅಲ್ಲ. ಹೋಗೇ ಬಿಟ್ಟಿಯ, ಹೋಗು. ಆದ್ರೆ ನಿನ್ನ ಮೇಲೆ ನಾನು ನಂಬಿಕೆ ಇಟ್ಕೊಂಡು ಬಂದೆ, ಆದ್ರೆ ನೀನೇ ನನ್ನ ಮೇಲೆ ಇಷ್ಟೊಂದು ನಂಬಿಕೆ ಇಟ್ಕೊಂಡು ಬಿಟ್ಟಿಯಲ್ಲ. ಇರ್ಲಿ, ಆದ್ರೆ ಆದಷ್ಟು ಬೇಗ ಪ್ರಖ್ಯಾತ ಯಾರು ಅಂತ ತಿಳಿದು ನನ್ನನ್ನೇ ಮುಂದೆ ಹೇಳಿ ಅವನಿಗೊಂದು ಗತಿ ಕಾಣಿಸ್ಲೇಬೇಕು. ಗತಿ ಕಾಣಿಸ್ದೆ ಹೋದ್ರೆ ನನ್ನ ಹೆಸರು ಮೈತ್ರಾನೇ ಅಲ್ಲ. ಹೋಗಿ ಮಾಂಡ ಮತನಕ್ಕೆ ಮನ್ಯಾಗ ಬಾಡಿಗೆದನ್ರ ತಮ್ಮ. ಅದೇನು ಮನೇನು ಏನಮ್ಮ ಸೋಚು ಏನಮ್ಮ ಟಾನು ಒಂದು ತಿಳಿವಾತ್ರು ತಮ್ಗಡ್ರೆ, ಒಂದು ತಿಳಿವಾತ. ಗಡಬಡಿಸಿ ನಾನ ಕೆಲಸಕ್ಕೆ ನಡೆದ್ರ, ಗಡಬಡಿಸಿ ನಾನ ವ್ಯಾಪಾರಕ್ಕೆ ನಡೆದ್ರ, ನೋಡ್ತಾ ನನ್ನ ಧರ್ಮವ, ನನ್ನ ನೋಡ್ತಾ ನನ್ನ ಧರ್ಮವ, ನೋಡ್ತಾ ನನ್ನ ಧರ್ಮವ, ನನ್ನ ನೋಡ್ತಾ ನನ್ನ ಧರ್ಮವ.
ಮುಂದಿನ ಕಟ್ಟಿಗೆ ನೀ ಆಡಕ ಬರವಲ್ಲಿ ನಮ್ಮ ಹಳ್ಳಿಯ ಗಟ್ಟಿಗೆ ಬರಿಗುಂತ ನೋಡಕತ್ತಿ ಮನೆ ಮುಂದಿನ ಕಟ್ಟಿಗೆ ಹೊಂಟೀರಿ ಕಾಲೇಜಿಗೆ ಬರವಲ್ಲಿ ಮನೆ ಕಡೆಗೆ ಹೊಂಟೀರಿ ಕಾಲೇಜಿಗೆ ಬರವಲ್ಲಿ ಮನೆ ಕಡೆಗೆ ಮಾವ ಬರವಲ್ಲಿ ಮನೆ ಕಡೆಗೆ ಈ ಎಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತರ್ಯಾಗ ಎಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತರ್ಯಾಗ ಪೌಳ್ಯಾಗ ನೀ ಅಳತಿದ್ದಿ ಮೂರೊತ್ತು ರಾತರ್ಯಾಗ ಪೌಳ್ಯಾಗ ನೀ ಅಳತಿದ್ದಿ ಮೂರೊತ್ತು ರಾತರ್ಯಾಗ ಕೊಡಚಿ ಜಾತರ್ಯಾಗ ಅಂಬೇದಿ ಐತಿ ಸೊಣ್ಣ ಕೊಡಚಿ ಜಾತರ್ಯಾಗ ಅಂಬೇದಿ ಐತಿ ಸೊಣ್ಣ ಎಲ್ಲವನ ಜಾತರ್ಯಾಗ ತೆಳದೈತು ನಿನ್ನ ಬಣ್ಣ ಎಲ್ಲವನ ಜಾತರ್ಯಾಗ ತೆಳದೈತು ನಿನ್ನ ಬಣ್ಣ ಒಂದು ತಿಳಿವಾತ ಎಮ್ ಸಾಕಪ್ಪ ಯಪ್ಪ ಇನ್ನೊಂದು ಹೋಗಿಲ್ಲ ಅವ್ನು ಯಪ್ಪ ಸಲ ಇನ್ನೊಂದು ಮಕ್ಕೊಂಡೈತಿ ಒಗ್ಗಿ ಇನ್ನೊಂದು ಯಾಕೋ ಏನಾಟ್ ನಿದ್ದೆ ಮಾಡತ್ತಾರ ಹುಡುಗರು ಇನ್ನೊಂದು ಹೋಗದ ಬೇಡ ಚಲೋ ಅನ್ನೋ ರೆಕಾರ್ಡ್ ಹೋಗಿಲ್ಲ ಬೇಡ ಬಿಡ ನಾನ ಅಟ್ ಹುಡುಗರು ಹೇಳೋ ಅಮ್ಮ. ಹೋಗಿಲ್ಲ ಆ, ಮಾಮ ಸುಟ್ಟುಕೊಂಡ ಸಾಯ್ತಣ್ಣ ನಿನ್ನ ಮದುವೆ ದಿವಸ ಸುಟ್ಟುಕೊಂಡ ಸಾಯ್ತಣ್ಣ ನಿನ್ನ ಮದುವೆ ದಿವಸ ಅಗಲಿ ಇರುವುದೆಲ್ಲ ನಿಮಿಷ ಬಂದ ಮಾರಿ ನೀನು ತೋರ್ಸ ಅಗಲಿ ಇರುವುದೆಲ್ಲ ನಿಮಿಷ ಬಂದ ಮಾರಿ ನೀ ತೋರ್ಸ ನಾ ಕೊಟ್ಟ ಮುತ್ತೆಷ್ಟ ಮುತ್ತಗೊಂಡ ನೀ ಅಣಸ ಓಯ್ ಇಲ್ಲ ಆಪು ಯವ್ವ ಹೋಗಿ ಹೇಳಾಕತ್ತೈತಿ ಇನ್ನೊಂದು ಹೋಗ್ಯಪ್ಪ ಜಾನಪದ ಹೋಗ್ಯವ ಮಾರೇನ ಚಂದನವ ಮಾಮ ಯಾಕ ನಾಂದಕ್ಕೆ ನಾಗಪ್ಪನ
ನಾನೇ ಎಬ್ಬಿಸ್ತೇನಲ್ಲ. ನನಗ ಒಂದು ಬ್ಯಾಡತ್ತ ನಾ ಎಬ್ಸಾಕತ್ತೀನಿ ಮತ್ತೆ ಚಿಕ್ಕರ ಒಮ್ಮೆರೆ ಹುಡುಗಿ ಗುಮ್ಮರ್ ಗೊತ್ತಿ ಮಚ್ಚಾರ ಹಳದಾಗ ಎಲ್ಲಿ ಏನು ಮಾಡ್ತಾರೆ ಬಾಳ ದೋಸ್ತಕ್ಕ ಬಂದೆ ಹುಡುಗಿ ಲೇ ಗುಮ್ಮರ್ಗುದ್ದಿ ಊರ ಏ, ಜಾತ್ರೆಗೆ ನಂದೈತಿ ಈಗ. ನಿಂದೆ ಹಿಡ್ದೈತಿ? ನಂದಿಲ್ಲ ಈಗ ನಂದೈತಿ ಎಷ್ಟೋ ಮಾಡ್ರು ಗಂಡಸನ ಗೊತ್ತೈತಿ ನನಗೆ ಐತೆ 5 ನಿಮಿಷ ಆದಿಂದ ಮಕ್ಕೋತೈತಿ ಹೂ ಮಲ್ಕೋದಲ್ಲ ಹೇಳ್ತಾ ಐತಿ ಪವರ್ಫುಲ್ ಐತಿ ಕೇಳ್ಬೇಕಾದ್ರೆ ಗೌಡ್ರ ಹೊತ್ತೇರ್ದಂಗೆ ಏರ್ದಂಗ ಪವರ್ಫುಲ್ ಐತಲ್ರ ದಿವಸ ನೋಡ್ತಿರಲ್ರ ನೀ ಯಾವಾಗ ನೋಡಿ ಅವಂಗ ನೀ ನೋಡಿ ಅವಂಗ ಏನಪ್ಪ ಪವರ್ಫುಲ್ ಐತಲ್ಲ ಅವ್ನ್ ನೋಡಿ ಎಣ್ಣಿ ತೋರ್ಸ ಅವನಿಗೆ ನೋಡಿದಾರ ರೂಢಿ ಅದನ್ನ ಮಾಡಿದ್ವಿ ಹೇಳಿ ಇದು ಕೇಳಿ ನಾ ಪುಸ್ತೀನಿ ಮನಿ ಮಂದಿಗೆಲ್ಲ ಗೊತ್ತಾದರೂ ಬೆಟ್ಟಿದ್ದಿಲ್ಲ ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ ತಪ್ಪ ಇಲ್ಲ ಗೆಳೆಯನಂದ ಒಗೆಯ ಬ್ಯಾಡ ಪ್ರೀತಿ ಕೊಂದ ಮನಿ ಮೋಸಾತ ಜೀವದ ಗೆಳೆಯರೆಂದ ಬರವಲ್ಲಿ ನಗವಲ್ಲಿ ಊರ
ಹುಚ್ಚ ಏ, ಏ ಮಾಸ್ತರ ಸಾಕಲ್ಲ ಆ, ಸಾಕು ಇನ್ನ ಹಾಡ್ತೇವ ಇನ್ನ ಹಾಡ್ತಾನ ಹುಡುಗಿ 16 ವರ್ಷಕ್ಕ ಮಾಸ್ತರ ಅದನ್ನ ಪಕ್ಕ ಜನಪದ ಅಲ್ಲ ಇದು. ಇನ್ನೊಂದು ಪಕ್ಕ ಆಗತ್ತಿದ ತಿಂಡಿದ್ರ ನೀ ಹಾಡು ಬಾಳ ದಿವಸಕ್ಕ ಬಂದೆ ಹುಡುಗಿ ಗಬ್ಬೆ ಕುಂಬಳಗುತ್ತಿ ಜಾತ್ರೆಗೆ
ಯಾವ ಏಯ್ ಹುಚ್ಚ ಹಿಂಗ್ ಮಾತಾಡ್ಲ ಆ ಇನ್ನ ಪುಣ್ಯಾವ ಏನ್ ಮಾತಾಡವ ಏ ಇನ್ನ ಕುಣಿಬೇಕು ಅನ್ಸದೈತಿ ನನಗೊಂದು ಕುರ್ಚಿ ಹಾಕ ನನಗೊಂದು ಕುರ್ಚಿ ತಂದು ಕೊಡ್ರಿ ಅಪ್ಪ ಕುಂದರ್ತನ ಮಾಮ ಕೊಂಡಿದ್ದಾನಂತ ಅಂಜಿದೆ ಅಂಜಿಲ್ಲ ನೀ ಅಟ್ಟ ಅಲ್ಲ ನಿನ್ನಂಗ ಬಿರುಸಿದ್ದು ಹೋರಿನ ಯಾವನ್ ಬೇಕಾ ತಗೊಂಡ್ ಬಾ ಇಲ್ಲಿ ಈಗ ಅಟ್ಟ ಅಲ್ಲ ಬೇಕಾ ಜಾಲಿ ಕಟ್ಟಿ ಇದ್ದಾಗಿಂದ 100 ನಾಟಕ ಮಾಡಿದ್ರೆ ನಮ್ಮ ಊರಾಗ ಅಷ್ಟೇ ಬಂತ ನೀ ಅಲ್ಲಿ ನೋಡತ್ತೆ ನಾನ್ ನೋಡತ್ತೇವ್ ನೀನ್ ನೋಡತ್ತ ನಿನ್ನ ಕುಟ ಗಣ್ಣ ಗಣ ಈಗ ಅದೇ ಗೆಡ್ಡೆ ಮೆಣಸಿಗೆ ಆಟ ಏನ್ ಜಿಗದಾಡ್ತಿ ಎಲ್ಲ ಹಣ್ಣು ಗಿಡ್ಡಿ ಹಣ್ಣಿ ಬೇಡ ನನಗ ಮನುಷ್ಯಳಾಗಿರ್ಲು ಮತ್ತನ ಈ ಹುಡುಗ ನಾಕೋಬೇಡ ಬಾಳಪ್ಪಗ ಗೆಡ್ಡಿ ಅಂದ ಗೆಡ್ಡೆ ಹನುಮಪ್ಪ ಎಂತ ಇಲ್ಲಿ ಅಟ್ಟ ಬರ್ದಿಲ್ಲ